7. UN ಒಟ್ಟು. IN ಒಟ್ಟಿನ ಬಳಕೆ ಇರುವಲ್ಲಿ ಕಾಣಿಸಿದ ಹಾಗೆ ಇಲ್ಲಿಯೂ ಎಂತಹ ಕನ್ನಡ ಪದಗಳನ್ನು ಉಂಟು ಮಾಡಬಹುದು ಎಂಬುದು ಈ ಒಟ್ಟನ್ನು ಎಂತಹ ಪದಗಳಿಗೆ ಸೇರಿಸಲಾಗಿದೆ ಮತ್ತು ಅವಕ್ಕೆ ಸಾಟಿಯಾಗಿ ಕನ್ನಡದಲ್ಲಿ ಎಂತಹ ಪದಗಳನ್ನು ಇಲ್ಲವೇ ಪದರೂಪಗಳನ್ನು ಕೊಡಲು ಬರುತ್ತದೆ ಎಂಬುದರ ಮೇಲೆ ತೀರ್ಮಾನಿಸಬೇಕಾಗುತ್ತದೆ. ಇಂಗ್ಲಿಷ್ನಲ್ಲಿ UN ಒಟ್ಟನ್ನು ಮುಖ್ಯವಾಗಿ ಪರಿಚಯ ಪದಗಳಿಗೆ ಸೇರಿಸಲಾಗುತ್ತದೆ. ಆದರೆ ಕನ್ನಡದಲ್ಲಿ ಇಂತಹ ಪರಿಚಯ ಪದಗಳಿಗೆ ಸಾಟಿಯಾಗಿ ಕೆಲವೆಡೆಗಳಲ್ಲಿ ಎಸಕ ಪದಗಳ ಇಲ್ಲವೇ ಕೂಡು ಪದಗಳ ಪರಿಚಯ ರೂಪಗಳನ್ನು ಕೊಡಲು ಬರುತ್ತದೆ ಮತ್ತು ಬೇರೆ ಕೆಲವೆಡೆಗಳಲ್ಲಿ ಹೆಸರು ಪದಗಳ ಪತ್ತುಗೆ ರೂಪಗಳನ್ನು ಕೊಡಲು ಬರುತ್ತದೆ. ಇಂಗ್ಲಿಷ್ ಪರಿಚಯ ಪದಕ್ಕೆ ಸಾಟಿಯಾಗಿ ಕನ್ನಡದಲ್ಲಿ ಎಸಕ ಪದದ ಇಲ್ಲವೇ ಕೂಡು ಪದದ ಪರಿಚಯ ರೂಪ ಇದೆಯಾದರೆ ಅದರ ಅಲ್ಲಗೆಳೆಯುವ ರೂಪವನ್ನು UN ಒಟ್ಟನ್ನು ಸೇರಿಸಿರುವ ಇಂಗ್ಲಿಷ್ ಪರಿಚಯ ಪದಕ್ಕೆ ಸಾಟಿಯಾಗಿ ಕೊಡಲು ಬರುತ್ತದೆ. ಮೇಲೆ ತಿಳಿಸಿದ ಹಾಗೆ ಎಸಕ ಪದಗಳ ಇಲ್ಲವೇ ಕೂಡು ಪದಗಳ ಪರಿಚಯ ರೂಪಗಳು 2 ಬಗೆಯವಾಗಿರುತ್ತವೆ. 1. ನಡೆದ ಎಸಕವನ್ನು ಪರಿಚಯವಾಗಿ ತಿಳಿಸುವ ಹಿಂಬೊತ್ತಿನ ರೂಪಗಳು ಕೇಳಿದ ಮತ್ತು 2. ಬಳಕೆಯಲ್ಲಿರುವ ಎಸಕವನ್ನು ಪರಿಚಯವಾಗಿ ತಿಳಿಸುವ ಮುಂಬೊತ್ತಿನ ರೂಪಗಳು ತಿನ್ನುವ. ಇವೆರಡಕ್ಕೂ ಒಂದೇ ಬಗೆಯ ಅಲ್ಲಗೆಳೆಯುವ ರೂಪಗಳು ಬರುತ್ತವೆ. ಕೇಳದ, ತಿನ್ನದ. 1. ನಡೆದ ಎಸಕವನ್ನು ಪರಿಚಯವಾಗಿ ತಿಳಿಸುವ ಹಿಂಬೊತ್ತಿನ ರೂಪ. ಎಫೆಕ್ಟೆಡ್ ನಾಟಿದ, ಅನ್ಎಫೆಕ್ಟೆಡ್ ನಾಟದ. ಬ್ರೋಕನ್ ಒಡೆದ, ಅನ್ಬ್ರೋಕನ್ ಒಡೆಯದ. ಹರ್ಡ್ ಕೇಳಿದ, ಅನ್ಹರ್ಡ್ ಕೇಳದ. ರೈಪ್ ಮಾಗಿದ, ಅನ್ರೈಪ್ ಮಾಗದ. ರಿಸರ್ವ್ಡ್ ಕಾದಿರಿಸಿದ, ಅನ್ರಿಸರ್ವ್ಡ್ ಕಾದಿರಿಸದ. 2. ಬಳಕೆಯ ಎಸಕವನ್ನು ಪರಿಚಯವಾಗಿ ತಿಳಿಸುವ ಮುಂಬೊತ್ತಿನ ರೂಪ. ಎರ್ರಿಂಗ್ ತಪ್ಪುವ, ಅನ್ಎರ್ರಿಂಗ್ ತಪ್ಪದ. ಫಿಟ್ ಹೊಂದುವ, ಅನ್ಫಿಟ್ ಹೊಂದದ. ಪ್ಲೆಸೆಂಟ್ ಒಗ್ಗುವ, ಅನ್ಪ್ಲೆಸೆಂಟ್ ಒಗ್ಗದ. ಬ್ಲಷಿಂಗ್ ನಾಚುವ, ಅನ್ಬ್ಲಷಿಂಗ್ ನಾಚದ. ಎಕ್ಸ್ಪೆಕ್ಟೆಡ್ ಎದುರು ನೋಡುವ, ಅನ್ಎಕ್ಸ್ಪೆಕ್ಟೆಡ್ ಎದುರು ನೋಡದ. ಇಂಗ್ಲಿಷ್ ಪರಿಚಯ ಪದಕ್ಕೆ ಸಾಟಿಯಾಗಿ ಕನ್ನಡದಲ್ಲಿ ಹೆಸರು ಪದದ ಪತ್ತುಗೆ ರೂಪವನ್ನು ಬಳಸಲಾಗುತ್ತಿದೆಯಾದರೆ ಆ ಹೆಸರು ಪದಕ್ಕೆ ಇಲ್ಲದ ಇಲ್ಲವೇ ಅಲ್ಲದ ಎಂಬುದನ್ನು ಸೇರಿಸಿ ಅದನ್ನು UN ಒಟ್ಟನ್ನು ಸೇರಿಸಿರುವ ಇಂಗ್ಲಿಷ್ ಪರಿಚಯ ಪದಕ್ಕೆ ಸಾಟಿಯಾಗಿ ಕೊಡಲು ಬರುತ್ತದೆ. ಏಡೆಡ್ ನೆರವಿನ, ಅನ್ಏಡೆಡ್ ನೆರವಿಲ್ಲದ. ಫಾರ್ಚುನೇಟ್ ಸೈಪಿನ, ಅನ್ಫಾರ್ಚುನೇಟ್ ಸೈಪಿಲ್ಲದ. ಹ್ಯಾಪಿ ಸೊಮ್ಮಿನ, ಅನ್ಹ್ಯಾಪಿ ಸೊಮ್ಮಿಲ್ಲದ. ರಿಯಲ್ ನನಸಿನ, ಅನ್ರಿಯಲ್ ನನಸಲ್ಲದ. ನ್ಯಾಚುರಲ್ ತನ್ ಪರಿಚಯ, ಅನ್ಯಾಚುರಲ್ ತನ್ ಪರಿಚಯಲ್ಲದ. ಇಂತಹ ಕಡೆಗಳಲ್ಲಿ ಹೆಸರು ಪದದೊಂದಿಗೆ ಪತ್ತುಗೆ ಒಟ್ಟನ್ನು ಬಳಸುವ ಬದಲು ಆಗು ಇಲ್ಲವೇ ಇರು ಎಂಬ ಎಸಕ ಪದದ ಪರಿಚಯ ರೂಪವನ್ನು ಬಳಸಿರುವುದೂ ಇದೆ. ಅಂತಹ ಕಡೆಗಳಲ್ಲೂ ಇಲ್ಲದ ಇಲ್ಲವೇ ಅಲ್ಲದ ಎಂಬುದನ್ನು ನೇರವಾಗಿ ಹೆಸರು ಪದಗಳಿಗೆ ಸೇರಿಸಿ ಅದನ್ನು UN ಒಟ್ಟನ್ನು ಸೇರಿಸಿರುವ ಇಂಗ್ಲಿಷ್ ಪರಿಚಯ ಪದಕ್ಕೆ ಸಾಟಿಯಾಗಿ ಕೊಡಲು ಬರುತ್ತದೆ. ರೈವಲ್ಡ್ ಎಣೆ ಇರುವ, ಅನ್ರೈವಲ್ಡ್ ಎಣೆ ಇಲ್ಲದ. ಸೇವರಿ ಸವಿಯಾದ, ಅನ್ಸೇವರಿ ಸವಿಯಲ್ಲದ. ಲಕ್ಕಿ ಸೈಪುಳ್ಳ, ಅನ್ಲಕ್ಕಿ ಸೈಪಿಲ್ಲದ. ನೋನ್ ಗೊತ್ತಿರುವ, ಅನ್ನೋನ್ ಗೊತ್ತಿಲ್ಲದ. UN ಒಟ್ಟನ್ನು ABಯಲ್ಲಿ IBಯಲ್ಲಿ ಎಂಬ ಒಟ್ಟಿನಲ್ಲಿ ಕೊನೆಗೊಳ್ಳುವ ಪದಗಳಿಗೆ ಸೇರಿಸಲಾಗಿದೆಯಾದರೆ ಅವಕ್ಕೆ ಸಾಟಿಯಾಗುವಂತೆ ಕನ್ನಡದಲ್ಲಿ 2 ಬಗೆಯ ಹಮ್ಮುಕಿಗಳನ್ನು ಬಳಸಲು ಬರುತ್ತದೆ. 1. ABಯಲ್ಲಿ IBಯಲ್ಲಿ ಎಂಬ ಒಟ್ಟಿರುವ ಇಂಗ್ಲಿಷ್ ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಬಲ್ಲ ಎಂಬುದರಲ್ಲಿ ಕೊನೆಗೊಳ್ಳುವ ಪದಗಳನ್ನು ಬಳಸಲು ಬರುತ್ತದೆಯಾದರೆ ಅವಕ್ಕೆ UN ಒಟ್ಟನ್ನು ಸೇರಿಸಿರುವಲ್ಲಿ ಬಲ್ಲ ಪದದ ಬದಲು ಆಗದ ಎಂಬುದನ್ನು ಬಳಸಲು ಬರುತ್ತದೆ. ಎಕ್ಸೆಪ್ಟೆಬಲ್ ಒಪ್ಪಬಲ್ಲ, ಅನ್ಎಕ್ಸೆಪ್ಟಬಲ್ ಒಪ್ಪಲಾಗದ. ಅಲ್ಟರೇಬಲ್ ಮಾರ್ಪಡಿಸಬಲ್ಲ, ಅನ್ಅಲ್ಟರೇಬಲ್ ಮಾರ್ಪಡಿಸಲಾಗದ. ಡಿಸೈರೇಬಲ್ ಬಯಸಬಲ್ಲ, ಅನ್ಡಿಸೈರೇಬಲ್ ಬಯಸಲಾಗದ. ಡಿನಯಬಲ್ ಅಲ್ಲಗೆಳೆಯಬಲ್ಲ, ಅನ್ಡಿನಯಬಲ್ ಅಲ್ಲಗೆಳೆಯಲಾಗದ. 2. ABಯಲ್ಲಿ IBಯಲ್ಲಿ ಎಂಬ ಒಟ್ಟಿರುವ ಇಂಗ್ಲಿಷ್ ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಎಸಕ ಪದಗಳ ಪರಿಚಯ ರೂಪಗಳನ್ನು
ಬಳಸಲು ಬರುತ್ತದೆ. ಆದರೆ ಅವಕ್ಕೆ UN ಒಟ್ಟನ್ನು ಸೇರಿಸಿರುವಲ್ಲಿ ಎಸಕ ಪದಗಳ ಅಲ್ಲಗೆಳೆಯುವ ಪರಿಚಯ ರೂಪಗಳನ್ನು ಬಳಸಲು ಬರುತ್ತದೆ. ಸೋಶಿಯೇಬಲ್ ಸೇರುವ, ಅನ್ಸೋಶಿಯೇಬಲ್ ಸೇರದ, ಕಂಟ್ರೋಲೆಬಲ್ ಹಿಡಿತಕ್ಕೆ ಸಿಗುವ, ಅನ್ಕಂಟ್ರೋಲೆಬಲ್ ಹಿಡಿತಕ್ಕೆ ಸಿಗದ. ಕೆಲವೆಡೆಗಳಲ್ಲಿ IN ಇಲ್ಲವೇ DIS ಬಂದಿರುವಲ್ಲಿ ಅವುಗಳ ಬದಲು UN ಎಂಬುದನ್ನು ಬಳಸಲು ಬರುತ್ತದೆ ಮತ್ತು ಅಂತಹ ಕಡೆಗಳಲ್ಲಿ ಈ ವ್ಯತ್ಯಾಸದ ಮೂಲಕ ಅಲ್ಲಗೆಳೆಯುವ ಹುರುಳಿನಲ್ಲೇನೆ ವ್ಯತ್ಯಾಸವನ್ನು ತೋರಿಸಲು ಬರುತ್ತದೆ. ಇಂತಹ ಕಡೆಗಳಲ್ಲಿ IN ಇಲ್ಲವೇ DIS ಒಟ್ಟುಗಳನ್ನು ಬಳಸಿರುವ ಪದಗಳಿಗೆ ಸಾಟಿಯಾಗಿ ಈ ಹೆಚ್ಚಿನ ಹುರುಳನ್ನು ಕೊಡಬಲ್ಲ ಪದಗಳನ್ನು ಇಲ್ಲವೇ ನುಡಿತಗಳನ್ನು ಕನ್ನಡದಲ್ಲಿ ಕಟ್ಟಬೇಕಾಗುತ್ತದೆ. ಸಾಮಾನ್ಯವಾಗಿ UN ಎಂಬುದು ನೇರವಾದ ಅಲ್ಲಗೆಳೆತವನ್ನು ತಿಳಿಸಲು ಬಳಕೆಯಾಗುತ್ತದೆ. 8. MIS ಒಟ್ಟು. ಈ ಒಟ್ಟಿಗೆ ಮುಖ್ಯವಾಗಿ ತಪ್ಪು ಇಲ್ಲವೇ ತಪ್ಪಾದ ಮತ್ತು ಕೆಟ್ಟ ಎಂಬ ಎರಡು ಹುರುಳುಗಳಿವೆ. ಕೆಲವು ಕಡೆಗಳಲ್ಲಿ ಈ ಎರಡು ಹುರುಳುಗಳು ಕಾಣಿಸಿಕೊಳ್ಳುವುದಿದೆ. ಈ ಒಟ್ಟನ್ನು ಬಳಸಿರುವ ಪದಗಳಿಗೆ ಸಾಟಿಯಾದ ಕನ್ನಡ ಪದಗಳನ್ನು ಉಂಟು ಮಾಡುವಲ್ಲಿ ಕೆಳಗೆ ಕೊಟ್ಟಿರುವ ಹಮ್ಮುಗೆಗಳನ್ನು ಬಳಸಿಕೊಳ್ಳಬಹುದು. ಹೆಸರು ಪದಗಳಿಗೆ ತಪ್ಪು ಇಲ್ಲವೇ ಕೆಟ್ಟ ಎಂಬ ಪದಗಳನ್ನು ಮುನ್ನೊಟ್ಟಿನ ಜಾಗದಲ್ಲಿ ಬಳಸಲು ಬರುತ್ತದೆ. ಮ್ಯಾಚ್ ಎಣೆ, ಮಿಸ್ಮ್ಯಾಚ್ ತಪ್ಪೆಣೆ. ಕಾಸ್ಟ್ ಪಾಂಗು, ಮಿಸ್ಕಾಸ್ಟ್ ತಪ್ಪು ಪಾಂಗು. ಟ್ರಯಲ್ ಹೊರೆ ಹಚ್ಚಿಕೆ, ಮಿಸ್ಟ್ರಯಲ್ ತಪ್ಪೊರೆ ಹಚ್ಚಿಕೆ. ಕೊಟೇಶನ್ ಎತ್ತುಗೆ, ಮಿಸ್ಕೊಟೇಶನ್ ತಪ್ಪೆತ್ತುಗೆ. ಕಾಂಡಕ್ಟ್ ನಡತೆ, ಮಿಸ್ಕಾಂಡಕ್ಟ್ ಕೆಟ್ಟ ನಡತೆ. ಡೀಡ್ ಕೆಲಸ, ಮಿಸ್ಡೀಡ್ ಕೆಟ್ಟ ಕೆಲಸ. ಫಾರ್ಚ್ಯೂನ್ ಸೈಪು, ಮಿಸ್ಫಾರ್ಚ್ಯೂನ್ ಕೆಟ್ಟ ಸೈಪು. ಡೀಲ್ ಹರದು, ಮಿಸ್ಡೀಲ್ ಕೆಟ್ಟ ಹರದು. ಎಸಕ ಪದಗಳಿಗೆ ಕೆಲವೆಡೆಗಳಲ್ಲಿ ತಪ್ಪು ಎಂಬುದನ್ನು ಮುನ್ನೊಟ್ಟಿನ ಜಾಗದಲ್ಲಿ ಬಳಸಲು ಬರುತ್ತದೆ. ಆದರೆ ಬೇರೆ ಕೆಲವೆಡೆಗಳಲ್ಲಿ ತಪ್ಪಿ ಇಲ್ಲವೇ ತಪ್ಪಾಗಿ ಎಂಬುದನ್ನು ಬಳಸಬೇಕಾಗುತ್ತದೆ. ಅಪ್ರಿಹೆಂಡ್ ತಿಳಿ, ಮಿಸ್ಅಪ್ರಿಹೆಂಡ್ ತಪ್ಪು ತಿಳಿ. ಕನ್ಸ್ಯೂವ್ ನೆನಸು, ಮಿಸ್ಕನ್ಸ್ಯೂವ್ ತಪ್ಪು ನೆನಸು. ಇನ್ಫಾರ್ಮ್ ತಿಳಿಸು, ಮಿಸ್ಇನ್ಫಾರ್ಮ್ ತಪ್ಪು ತಿಳಿಸು. ಯೂಸ್ ಬಳಸು, ಮಿಸ್ಯೂಸ್ ತಪ್ಪು ಬಳಸು. ಡೈರೆಕ್ಟ್ ದಾರಿ ತೋರು, ಮಿಸ್ಡೈರೆಕ್ಟ್ ತಪ್ಪು ದಾರಿ ತೋರು. ಕ್ಯಾಲ್ಕುಲೇಟ್ ಎಣಿಸು, ಮಿಸ್ಕ್ಯಾಲ್ಕುಲೇಟ್ ತಪ್ಪೆಣಿಸು. ಬಿಹೇವ್ ನಡೆ, ಮಿಸ್ಬಿಹೇವ್ ತಪ್ಪಿ ನಡೆ. ಹಿಟ್ ಹೊಡೆ, ಮಿಸ್ಹಿಟ್ ತಪ್ಪಿ ಹೊಡೆ. ಪ್ಲೇಸ್ ಇಡು, ಮಿಸ್ಪ್ಲೇಸ್ ತಪ್ಪಾಗಿ ಇಡು. ಮ್ಯಾನೇಜ್ ಸಂಭಾಳಿಸು, ಮಿಸ್ಮ್ಯಾನೇಜ್ ತಪ್ಪಾಗಿ ಸಂಭಾಳಿಸು. ಎಸಕ ಪದದ ಅಲ್ಲಗೆಳೆಯುವ ಪರಿಚಯ ರೂಪವನ್ನು ಬಳಸಿಯೂ ಕೆಲವೆಡೆಗಳಲ್ಲಿ ಸಾಟಿಯಾದ ಕನ್ನಡ ಪದಗಳನ್ನು ಉಂಟು ಮಾಡಲು ಬರುತ್ತದೆ. ಫಿಟ್ ಒಪ್ಪುವ, ಮಿಸ್ಫಿಟ್ ಒಪ್ಪದ. ಟ್ರಸ್ಟ್ ನಂಬು, ಮಿಸ್ಟ್ರಸ್ಟ್ ನಂಬದಿಕೆ. 9. MAL ಒಟ್ಟು. ಈ ಒಟ್ಟಿನ ಬಳಕೆ ಹೆಚ್ಚು ಕಡಿಮೆ ಮಿಸ್ ಒಟ್ಟಿನ ಹಾಗೆಯೇ ಇದೆ. ಇದನ್ನು ಬಳಸಿರುವ ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ತಪ್ಪು ಇಲ್ಲವೇ ಕೆಟ್ಟ ಎಂಬ ಪದವನ್ನು ಬಳಸಿ ಹೊಸ ಪದಗಳನ್ನು ಉಂಟು ಮಾಡಲು ಬರುತ್ತದೆ. ಕೆಲವೆಡೆಗಳಲ್ಲಿ ಎಸಕ ಪದದ ಅಲ್ಲಗೆಳೆಯುವ ಪರಿಚಯ ರೂಪವನ್ನು ಬಳಸಲು ಬರುತ್ತದೆ. ಫಂಕ್ಷನ್ ನಡೆ, ಮಾಲ್ಫಂಕ್ಷನ್ ತಪ್ಪು ನಡೆ. ಪ್ರಾಕ್ಟೀಸ್ ಬಳಕೆ, ಮಾಲ್ ಪ್ರಾಕ್ಟೀಸ್ ತಪ್ಪು ಬಳಕೆ. ಕಾಂಟೆಂಟ್ ತಣಿದ, ಮಾಲ್ ಕಾಂಟೆಂಟ್ ತಣಿಯದ. ಆರ್ಡರಸ್ ನಾತದ, ಮಾಲ್ ಆರ್ಡರಸ್ ಕೆಟ್ಟ ನಾತದ. ತಿರುಳು. 1. ಅಲ್ಲಗೆಳೆಯುವ ಒಟ್ಟುಗಳನ್ನು ಸೇರಿಸಲು ಬಳಸಿರುವ ಇಂಗ್ಲಿಷ್ ಪದಕ್ಕೆ ಸಾಟಿಯಾಗಿ ಕನ್ನಡದಲ್ಲಿ ಹೆಸರು ಪದ ಇಲ್ಲವೇ ಪರಿಚಯ ಪದವನ್ನು ಬಳಸಬೇಕಾಗುತ್ತದೆಯಾದರೆ ಅವನ್ನು ಸೇರಿಸಿರುವ ಇಂಗ್ಲಿಷ್ ಪದಕ್ಕೆ ಸಾಟಿಯಾಗಿ ಕನ್ನಡದಲ್ಲಿ ಇಲ್ಲದ ಇಲ್ಲವೇ ಅಲ್ಲದ ಎಂಬುದನ್ನು ಸೇರಿಸಿರುವ ಹೆಸರು ಪದ ಇಲ್ಲವೇ ಪರಿಚಯ ಪದವನ್ನು ಬಳಸಲು ಬರುತ್ತದೆ. 2. ಇದಕ್ಕೆ ಬದಲು ಅದಕ್ಕೆ ಸಾಟಿಯಾಗಿ ಕನ್ನಡದಲ್ಲಿ ಎಸಕ ಪದದ ಪರಿಚಯ ರೂಪವನ್ನು ಬಳಸಬೇಕಾಗುತ್ತದೆಯಾದರೆ ಈ ಒಟ್ಟುಗಳನ್ನು ಸೇರಿಸಿರುವ ಇಂಗ್ಲಿಷ್ ಪದಕ್ಕೆ ಸಾಟಿಯಾಗಿ ಕನ್ನಡದಲ್ಲಿ ಎಸಕ ಪದದ ಅಲ್ಲಗೆಳೆಯುವ ಪರಿಚಯ ರೂಪವನ್ನು ಬಳಸಲು ಬರುತ್ತದೆ. 3. ಕೆಲವೆಡೆ ಹೆಚ್ಚಿನ ಹುರುಳನ್ನು ಕೊಡಬೇಕಾಗಿರುವಲ್ಲಿ ಕಳೆ, ಕೆಡಿಸು, ತಗ್ಗಿಸು ಮೊದಲಾದ ಎಸಕ ಪದಗಳಲ್ಲೊಂದನ್ನು ಬಳಸಬೇಕಾಗುತ್ತದೆ.
4. ಈ ಒಟ್ಟುಗಳನ್ನು ಬಳಸಿರುವ ಪದಗಳು ಮಂದಿಯನ್ನು ಹೆಸರಿಸುತ್ತಿವೆಯಾದರೆ ಅವುಗಳ ಹುರುಳನ್ನವಲಂಬಿಸಿ ಇಲಿ ಎಂಬ ಒಟ್ಟನ್ನು ಇಲ್ಲವೇ ಎದುರಿ ಎಂಬ ಪದವನ್ನು ಬಳಸಲು ಬರುತ್ತದೆ. 5. MIS ಮತ್ತು MAL ಎಂಬ ಒಟ್ಟುಗಳನ್ನು ಬಳಸಿರುವಲ್ಲಿ ತಪ್ಪು ಇಲ್ಲವೇ ಕೆಟ್ಟ ಎಂಬ ಪದಗಳನ್ನು ಬಳಸಬೇಕಾಗುತ್ತದೆ. ಪಳಗಿಕೆ ಅಲ್ಲಗೆಳೆಯುವ ಇಂಗ್ಲಿಷ್ ಮುನ್ನೊಟ್ಟುಗಳನ್ನು ಬಳಸಿರುವ ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಹೊಸ ಪದಗಳನ್ನು ಕಟ್ಟುವಲ್ಲಿ ಪಳಗಿಕೆಯನ್ನು ಪಡೆಯಲು ಕೆಳಗೆ ಕೊಟ್ಟಿರುವ ಇಂತಹ ಕೆಲವು ಪದಗಳಿಗೆ ಸಾಟಿಯಾಗಿ ಹೊಸ ಪದಗಳನ್ನು ಕಟ್ಟಬಹುದು. ಸೈಕ್ಲಿಕ್ ಎ ಸೈಕ್ಲಿಕ್, ಡೈನಮಿಕ್ ಎ ಡೈನಮಿಕ್, ಮ್ಯಾಗ್ನೆಟಿಕ್ ಎ ಮ್ಯಾಗ್ನೆಟಿಕ್, ಮಾರಲ್ ಎ ಮಾರಲ್, ಸಿಂಕ್ರೊನಸ್ ಎ ಸಿಂಕ್ರೊನಸ್, ಆಸಿಡ್ ಆ್ಯಂಡ್ ಟ್ಯಾಸಿಡ್, ಆಲ್ಕೋಹಾಲ್ ಆ್ಯಂಟಿ ಆಲ್ಕೋಹಾಲ್, ಬ್ರೈಬೆರಿ ಆ್ಯಂಟಿ ಬ್ರೈಬೆರಿ, ಫಾರ್ಮಿಂಗ್ ಆ್ಯಂಟಿ ಫಾರ್ಮಿಂಗ್, ಫೀವರ್ ಆ್ಯಂಟಿ ಫೀವರ್, ಕೊಹರೆಂಟ್ incoherent, correct incorrect, essential inessential, exact inexact, justice injustice, offensive inoffensive, discipline indiscipline, sufficient insufficient, movable immovable, permeable impermeable, compatible incompatible. Cavity anti-cavity, control decontrol, forest deforest, throne dethrone, camp decamp, claim declaim, fraud defraud, frost defrost, mystify demystify, bug debug, explicable inexplicable, redeemable irredeemable, stick non-stick, align non-align, reside non-resident, member non-member, born unborn, finished unfinished, tiring untiring, comely uncomely. Allow disallow, avow disavow, like dislike, associate disassociate, interested disinterested, able disable, appear disappear, embody disembody, lodge dislodge, acquainted unacquainted, doubted undoubted, bearable unbearable, believable unbelievable, avoidable unavoidable, fire misfire, spend misspend. Judge misjudge, rule misrule, print misprint, treat maltreat, adjusted maladjusted, nourished malnourished, adroit maladroit. ಈ ಪಳಗಿಕೆಯಲ್ಲಿ ನೆರವಾಗುವಂತೆ ಮುನ್ನೊಟ್ಟುಗಳನ್ನು ಸೇರಿಸುವಲ್ಲಿ ಬಳಕೆಯಾಗಿರುವ ಪದಗಳಿಗೆ ಸಾಟಿಯಾಗಬಲ್ಲ ಕನ್ನಡ ಪದಗಳನ್ನು ಕೆಳಗೆ ಕೊಡಲಾಗಿದೆ. ಏಬಲ್ ತೀರು, ಆಸಿಡ್ ಹುಳಿ, ಎಕ್ವೇಂಟೆಡ್ ಗುರುತಿನ, ಅಡ್ಜಸ್ಟೆಡ್ ಹೊಂದಿಕೊಂಡ, ಎಡ್ರಾಯ್ಟ್ ಕೈಮೆಯ, ಆಲ್ಕೋಹಾಲ್ ಹೆಂಡ, ಅಲೈನ್ಡ್ ಬದಿ ಸೇರಿದ, ಎಲೌ ಈಸು, ಎಪಿಯರ್ ತೋರು, ಕರೆಕ್ಟ್ ಸರಿ, ಸೈಕ್ಲಿಕ್ ಸುತ್ತಿನ, ಡಿಸಿಪ್ಲಿನ್ ಪಳಗಿಕೆ, ಡೌಟೆಡ್ ನಚ್ಚಿನ, ಡೈನಮಿಕ್ ಚುರುಕಿನ, ಎಂಬಾಡಿ ಮೈದಾಳು, ಎಸೆನ್ಷಿಯಲ್ ಅರಿದಾದ, ಎಕ್ಸಾಕ್ಟ್ ಕಟ್ಟುನಿಟ್ಟಾದ, ಎಕ್ಸ್ಪ್ಲಿಕೇಬಲ್ ತಿಳಿಸಬಲ್ಲ. ಅಸೋಸಿಯೇಟ್ ಒಡಗೂಡು, ಅವಾಯ್ಡೆಬಲ್ ತಪ್ಪಿಸಬಲ್ಲ, ಎವೋವ್ ಒಪ್ಪಿಕೊಳ್ಳು, ಬೇರೆಬಲ್ ತಾಳಬಲ್ಲ, ಬಿಲೀವೆಬಲ್ ನಂಬತಕ್ಕ, ಬಾರ್ನ್ ಹುಟ್ಟಿದ, ಬ್ರೈಬೆರಿ ಗಿಂಬಳ, ಬಗ್ ತಪ್ಪು, ಕ್ಯಾಂಪ್ ಬೀಡು, ಫಾರ್ಮಿಂಗ್ ಆರಂಭ, ಫೀವರ್ ಬಿಸುಪು, ಫಿನಿಶ್ಡ್ ಮುಗಿದ, ಫೈರ್ ಸಿಡಿಸು, ಫಾರೆಸ್ಟ್ ಕಾಡು, ಫ್ರಾಡ್ ಮಾಜು, ಫ್ರೋಸ್ಟ್ ಇಬ್ಬನಿ, ಇಂಟ್ರೆಸ್ಟೆಡ್ ಒಲವಿರುವ, ಜಡ್ಜ್ ತೀರ್ಮಾನಿಸು. ಕ್ಯಾವಿಟಿ ತೊಳ್ಳೆ, ಕ್ಲೇಮ್ ಹಕ್ಕುಪಡೆ, ಕೊಹರೆಂಟ್ ಹೊಂದಿಕೊಳ್ಳುವ, ಕೋಮ್ಲಿ ಅಂದದ, ಕಂಪ್ಯಾಟಿಬಲ್ ಹೊಂದಿಕೊಳ್ಳುವ, ಕಂಟ್ರೋಲ್ ಅಂಕೆ, ಜಸ್ಟಿಸ್ ನೇರ್ಪು, ಲೈಕ್ ಮೆಚ್ಚು, ಲಾಜ್ ನೆಲೆಗೊಳಿಸು, ಮ್ಯಾಗ್ನೆಟಿಕ್ ಸೆಳೆತದ, ಮೆಂಬರ್ ಉರಳಿಗ, ಮಾರಲ್ ಒಳ್ಳಡತೆಯ, ಮೂವೆಬಲ್ ಕದಲುವ, ಮಿಸ್ಟಿಫೈ ಗುಟ್ಟು ಮಾಡು, ನರಿಸ್ಟ್ ಹೊರೆದ, ಒಫೆನ್ಸಿವ್ ಪೆಡಸು, ಪರ್ಮಿಯೇಬಲ್ ಒಳಬಿಡುವ, ಪ್ರಿಂಟ್ ಅಚ್ಚು, ರಿಡೀಮೇಬಲ್ ಸರಿಪಡಿಸಬಲ್ಲ, ರಿಸೈಡ್ ನೆಲಸು, ರೂಲ್ ಆಳು, ಸ್ಪೆಂಡ್ ಬಳಸು, ಸ್ಟಿಕ್ ಅಂಟು, ಸಫಿಷಿಯೆಂಟ್ ಸಾಕಷ್ಟು, ಸಿಂಕ್ರೊನಸ್ ಮೇಳೈಸಿದ, ಥ್ರೋನ್ ಗದ್ದುಗೆ, ಟೈರಿಂಗ್ ದಣಿಯದ, ಟ್ರೀಟ್ ಆರೈಯು.